ಅದು ನನಗೆ ಅನ್ನಿಸ್ತು ಒಂಥರ ಆ ಸಂಪ್ರದಾಯನ ಇವರು ಅನುಸರಿಸಿದ್ರು ಸಹ ಅನುಸರಿಸಿರುವುದು ತುಂಬಾ ಗಮನಾರ್ಹ ಅನ್ನಿಸ್ತು. ಇವಾಗ ಉದಾಹರಣೆಗೆ ಕೃತಿಯ ರಾಗದ ಹೆಸರು ಇದು ಸಾಹಿತ್ಯದಲ್ಲಿ ಬಹಳ ಸಹಜವಾಗಿ ಹೊಂದ್ಕೊಂಡು ಬಂದ್ಬಿಟ್ಟಿದೆ. ಉದಾಹರಣೆಗೆ ವಿದ್ವಾನ್ ಮಾರುತಿ ಪ್ರಸಾದ್ ಅವರು ಹಾಡಿರೋ ನಾರಿ ರೀತಿ ಗೋಳದ ರಚನೆ, ಕಳ್ಳ ನಾರಿ ರೀತಿ ಗೋಳಿಕವ ಮಾಡಿದ ಅಂತ. ಹಾಗೆ ಕಾಂಬೋದಿ ರಾಗದಲ್ಲಿ ಡಾಕ್ಟರ್ ಸುಕನ್ಯಾ ಪ್ರಭಾಕರ್ ಅವರು ಹಾಡಿದ್ದಾರೆ, ಅದು ಪಲ್ಲವಿ ಭಾಗದಲ್ಲೇ ಬಂದ್ಬಿಡುತ್ತೆ. ಕಂಗಳು ಕಾಂಬೋದಿಲ್ಲವೇ ಅಂತ ಆಮೇಲೆ ಅಪರೂಪವಾದ ಕೆಲವು ರಾಗಗಳ ಬಳಕೆ ಗಮನಾರ್ಹ. ನಾದಧ್ವನಿ ಆಮೇಲೆ ಜಯಶುದ್ಧ ಮಾಳವಿ ರಾಗಗಳ ರಚನೆ ತುಂಬಾ ಗಮನಾರ್ಹ. ಡಾಕ್ಟರ್ ಸುಕನ್ಯಾ ಪ್ರಭಾಕರ್ ಅವರು ಹಾಡಿರುವಂತಹ ಕೇದಾರ ರಾಗದಲ್ಲಿನ ನಟರಾಜಂ ಕೃತಿ ಇದು ಇದರ ಸಾಹಿತ್ಯ ಮೃದಂಗದ ಪಾಠಾಕ್ಷರಗಳಿಂದ ತುಂಬಿದೆ. ಈ ರಚನೆಯನ್ನು ಕೇಳಿದಾಗ ಅನ್ನಿಸ್ತು ಇದು ನೃತ್ಯಕ್ಕೂ ಸಹ ತುಂಬಾ ಚೆನ್ನಾಗಿ ಹೊಂದಬಹುದು ಅಂತ ಅನ್ನಿಸ್ತದೆ. ಒಂದು ಆನಂದ ಭೈರವಿ ರಾಗದ ಕೃತಿಯಲ್ಲಿ ರಾಗದ ಭಾವ ಅಂತರ ಮಡುಗಟ್ಟಿದೆ. ಇದಕ್ಕೆ ಪೂರ್ವಭಾವಿಯಾಗಿ ಡಾಕ್ಟರ್ ಟಿ ಎಸ್ ಸತ್ಯವತಿಯವರು ಆನಂದ ಭೈರವಿ ರಾಗಲಾಪನೆಯನ್ನ ಬಹಳ ಉತ್ಕೃಷ್ಟ ರೀತಿಯಲ್ಲಿ ಮಾಡಿದ್ದಾರೆ. ಇದಕ್ಕಾಗಿ ಅಭಿನಂದನೆಗಳು. ಇದರಲ್ಲಿ ಸಾಮಾನ್ಯವಾಗಿ ನಮ್ಮ ಪ್ರಾಚೀನ ರಾಗಗಳಾದ ಆನಂದ ಭೈರವಿ, ನಾರಿ ರೀತಿ ಗೌಳ, ಸುರುಟಿ, ಯದುಕುಲ ಕಾಂಬೋಜಿ, ಜಂಜುಟಿ, ಮಧ್ಯಮಾವತಿ, ಕೇದಾರ ಈ ರಾಗಗಳ ಕೃತಿನ ಕೇಳಿದ ತಕ್ಷಣ ನಮಗೆ ರಾಗದ ರಸದ ಅನುಭವ ಬಹಳ ದಟ್ಟವಾಗತ್ತೆ. ಈ ನಾದ ಚಕ್ರದ ವಿಶೇಷ ಅಂದ್ರೆ ಪ್ರತಿ ರಚನೆಗಳ ಪ್ರಸ್ತುತಿಗೆ ಮುಂಚೆ ಆಯಾ ರಚನೆಗಳ ಬಗ್ಗೆ ಕೆಲವು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿರುವಂತಹ ವಿಶೇಷತೆಯ ಪೂರ್ಣ ಪರಿಚಯಕ್ಕೆ ನೀವೆಲ್ಲ ಅವಶ್ಯಕವಾಗಿ ಈ ಸಿಡಿಗಳನ್ನ ಕೇಳಬೇಕು. ಅಷ್ಟೇ ಅಲ್ಲ, ಕಲಾವಿದರು ಸತ್ಯವತಿಯವರು ಹೇಳದಂಗೆ ಕಚೇರಿ ವೇದಿಕೆಯಲ್ಲಿ ಇದನ್ನ ಹೆಚ್ಚು ಹೆಚ್ಚು ಪ್ರಸ್ತುತಪಡಿಸಬಹುದು. ಪ್ರಸ್ತುತಪಡಿಸುವಂತಹ ಯೋಗ್ಯ ಗುಣ ಅದಕ್ಕೆ ಖಂಡಿತ ಇದೆ. ಇನ್ನು ಈ ಸಂದರ್ಭದಲ್ಲಿ ಈ ನಾದಚಕ್ರದಲ್ಲಿ ಉನ್ಯೋನ್ಮುಖ ಆದರೆ ಪ್ರೌಢವಾದ ಯುವ ಕಲಾವಿದರನ್ನು ಇವರು ಬಳಸ್ಕೊಂಡಿರೋದು ತುಂಬಾ ಅಭಿನಂದನಾರ್ಹ ಅಂತ ಹೇಳ್ತೀನಿ. ಇಷ್ಟು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ. ಎರಡು ಸಿಡಿಗಳಲ್ಲಿನ ಎಲ್ಲ ಕೃತಿಗಳನ್ನ ಕೇಳಿ ಅವಲೋಕಿಸಿ ಅವುಗಳ ಬಗ್ಗೆ ಪ್ರಶಂಸೆಯ ನುಡಿಗಳನ್ನಾಡಿದ ನಮ್ಮೆಲ್ಲರನ್ನು ಹುರಿದುಂಬಿಸಿದ ಮುಖ್ಯ ಅತಿಥಿಗಳಾದ ವಿದುಷಿ ಗೀತಾರಾಮಾನಂದ್ ಅವರಿಗೆ ಧನ್ಯವಾದಗಳು. ಇದೀಗ ಅಧ್ಯಕ್ಷ ಭಾಷಣ ನಡೆಸಿಕೊಡಬೇಕು ಅಂತ ಡಾಕ್ಟರ್ ಆರ್ ವಿ ರಾಘವೇಂದ್ರ ಅವರಲ್ಲಿ ಪ್ರಾರ್ಥಿಸುತ್ತೇನೆ. ಎಲ್ರಿಗೂ ನಮಸ್ಕಾರ. ಸುಮಾರು 8-10 ವರ್ಷಗಳ ಹಿಂದೆ ಇದೇ ಜಾಗದಲ್ಲಿ ನಡೆದಂತಹ ಒಂದು ಘಟನೆ ನನಗೆ ನೆನಪು ಬರ್ತಾ ಇದೆ. ಕರ್ನಾಟಕ ಗಾನಕಲಾ ಪರಿಷತ್ತಿನ ಒಂದು ವಿಚಾರ ವಿನಿಮಯದ ಕಾರ್ಯಕ್ರಮ. ಸುಮಾರು 10-15 ಹಿರಿಯ ವಿದ್ವಾಂಸರಿದ್ದರು, ಹಾಗೆ ಕೆಲವು ಪ್ರೌಢ ಆದರೆ ಯುವ ಕಲಾವಿದರು ಕೂಡ ಇದ್ದರು. ಅಂತ ಸಂದರ್ಭದಲ್ಲಿ ಒಬ್ಬ ಕಲಾವಿದರು ತಾವು ಮಾಡಿದ ರಚನೆಗಳ ಬಗ್ಗೆ ಹೇಳಿ ಇಂಥದ್ದನ್ನು ನಾನು ಮಾಡಿದ್ದೇನೆ, ಹಿರಿಯ ಕಲಾವಿದರು ಇದನ್ನ ಕೇಳಿ ಹಾಡಿ ಅದು ಹೇಗಿದೆ ಅನ್ನೋದನ್ನು ನನಗೆ ಹೇಳಿದ್ರೆ ನಾನು ಅದನ್ನ ಅಭಿವೃದ್ಧಿಪಡಿಸ್ಕೊಳ್ಳಿಕ್ ಆಗ್ತದೆ ಅಂತ ಹೇಳಿದ್ರು. ಅಲ್ಲಿದ್ದ ಕೆಲವರು ಹಿರಿಯರು ತಕ್ಷಣದಲ್ಲಿಯೇ ಉತ್ತರ ಕೊಟ್ಟದ್ದು, ತ್ಯಾಗರಾಜ ಮಾಡಿದಂತ ಸಾವಿರಾರು ಕೃತಿಗಳನ್ನೇ ನಮಗಿನ್ನು ನೋಡೋಕ್ಕಾಗಲ್ಲ, ಇನ್ ನಿಂದೆ ಅರೆಯ ನೋಡ್ತಾರೆ ಅಂತನ್ನುವಂಥದ್ದು. ಪ್ರಾಯಶಃ ಅದೇ ಧಾಟಿಯನ್ನು ನಿಲುವನ್ನು ಇವತ್ತು ಡಾಕ್ಟರ್ ಟಿ ಎಸ್ ಸತ್ಯವತಿಯವರು ಅಥವಾ ಸುಕನ್ಯಾ ಪ್ರಭಾಕರ್ ಅವರು ತೆಗೆದುಕೊಂಡಿದ್ರೆ ಶ್ರೀಕಾಂತ್ ಕೃಷ್ಣಮೂರ್ತಿಯವರ ಯಾವ ಕೃತಿಯೂ ನಾವು ಇಂದು ಕೇಳಲಿಕ್ಕೆ ಸಾಧ್ಯವಿರುತ್ತಿರಲಿಲ್ಲ. ಹಾಗಾಗಿ ನನ್ನ ಮೊದಲ ಅಭಿನಂದನೆ ಈ ನಮ್ಮ ನಾವಿನ ಹಿರಿಯ ಇಬ್ಬರು ವಿದ್ವಾಂಸಕ್ಕೆ. ಎಲ್ಲಾದರೂ ಹೊಸದನ್ನು ಕಂಡಾಗ ಬೆನ್ನು ತಟ್ಟಬೇಕು, ಪ್ರೋತ್ಸಾಹಿಸಬೇಕು, ಮುಂದೆ ತರಬೇಕು. ನಂತರ ಅವರೇ ತಮ್ಮ ಡಾಕ್ಟರ್ ಸತ್ಯವತಿಯವರು ತಮ್ಮ ಪ್ರಾಸ್ತಾವಿಕದಲ್ಲಿ ನೋಡಿದ ಹಾಗೆ ನಿಲ್ಲುವಂಥದ್ದಾಗಿದ್ದು ನಿಲ್ಲುತ್ತೆ, ಜನ ನಿರ್ಧರಿಸ್ತಾರೆ, ಕಾಲ ನಿರ್ಧರಿಸುತ್ತೆ. ಅದನ್ನು
ಯಾರೋ ಒಬ್ಬರು ಕೂತು ಸಾರಸಿಟಾಗಿ ತಳ್ಳಿ ಹಾಕುವುದು ಬೆಳೆಯುವ ಒಂದು ಗಿಡವನ್ನ ಮೊಳಕೆಯಲ್ಲಿ ಮುರಿದಾಗತ್ತೆ ಅಂತದ್ದಾಗಿಲ್ಲ ಇವತ್ತು. ಹಾಗಾಗಿ ನಾವೆಲ್ಲರೂ ಕೃತಜ್ಞರಾಗಿರ್ಬೇಕಾದ್ದು ಶ್ರೀಕಾಂತ್ ಕೃಷ್ಣಮೂರ್ತಿ ಅವರಿಗಿಂತ ಹೆಚ್ಚಾಗಿ ಈ ಹಿರಿಯ ವಿದ್ವಾಂಸರಿಗೆ. ಅದಕ್ಕೆ ಒಂದು ಮೌಲ್ಯ ತಂದುಕೊಟ್ಟಂಥವರು ಈ ಕಲಾವಿದರು. ಸಾಮಾನ್ಯವಾಗಿ ನನಗೆ ಸಂಗೀತದ ಬಗ್ಗೆ ಮಾತಾಡುವ ಯಾವ ಅರ್ಹತೆಯೂ ಇಲ್ಲ, ಆದರೆ ಇದರೊಂದಿಗೆ ಎಲ್ಲೋ ಒಂದು ಸಮಾಜದ ಮುಖಭಾವ ನಿಮಗೆ ಕಾಣ್ತಾ ಹೋಗ್ತದೆ. ಇದೊಂದು ಬಹಳ ದೌರ್ಭಾಗ್ಯ ನಮ್ಮ ಕಲೆ ಕ್ಷೇತ್ರದಲ್ಲಿ ಮುಖ ಮುರಿಯುವ ಕೆಲಸವನ್ನು ನಡೆಯೋದು. ಅಂದರೆ ಪ್ರೋತ್ಸಾಹ ಅನ್ನೋದು ಬರೀ ವೇದಿಕೆಗಷ್ಟೇ ಸೀಮಿತವಾಗಿದೆ. ಸಂಗೀತದ ಅಥವಾ ಯಾವುದೇ ಕಲೆಯ ವಿವಿಧ ವಿಭಾಗಗಳಲ್ಲಿ ಎಲ್ಲರೂ ಪ್ರೋತ್ಸಾಹಿಸಬೇಕಾದ್ದು ಅಥವಾ ಬೆನ್ನು ತಟ್ಟಬೇಕಾದ್ದು ಒಳ್ಳೆ ಮಾತಾಡಬೇಕಾದ್ದು ಬಹಳ ಅವಶ್ಯಕತೆ ಇದೆ. ಇದು ವಿಜ್ಞಾನದಲ್ಲಿ ನಾವು ಅಷ್ಟಾಗಿ ಕಾಣೋದಿಲ್ಲ, ಅಲ್ಲಿ ಬಹಳ ಪ್ರೇರೇಪಿಸ್ತೇವೆ. ಆದರೆ ಈಗಿನ ಒಂದು ಸಣ್ಣ ಬದಲಾವಣೆ ಕಾಣೋದು, ಒಂದು ಟಿವಿಯಲ್ಲಿ ಯಾವುದೋ ಒಂದು ಮಗು ಬಂದು ಹಾಡಿದಾಗಲೂ ನಾವು ಬಹಳ ಚಪ್ಪಾಳೆ ಓ ಟಿವಿಗೆ ಬಂತಲ್ವ ಈ ಮಗು ಅಂತ ಅನ್ನೋ ಥರದ ಮನೋಭಾವ ತೋರಿಸ್ತೇವೆ. ಆದರೆ ಒಂದು ಶಾಸ್ತ್ರೀಯ ಕಲೆಯಲ್ಲಿ ಬೆಳೆದು ಬಂದಂಥ ಅದಕ್ಕೆ ಒಂದು ನೆಲೆಗಟ್ಟನ್ನು ಕಂಡುಕೊಂಡು ತಾವೇನನ್ನ ಸಾಧಿಸಬೇಕು ಅಂತ ಹೊರಡುವಂತಹ ವ್ಯಕ್ತಿಗಳನ್ನ ಅಥವಾ ಆ ರೀತಿಯ ಕಲಾವಿದರನ್ನ ನಾವು ಗುರುತಿಸಿ ಗೌರವಿಸುವಂಥದ್ದು ಮನೋಭಾವ ಸ್ವಲ್ಪ ಸಾಕಷ್ಟೇ ಕಡಿಮೆ ಅನ್ನೋದು ನನಗೆ ಅನಿಸೋದು. ಅದು ಹೆಚ್ಚಾಗಬೇಕಾದ ಅವಶ್ಯಕತೆ ಇದೆ. ಮತ್ತೊಂದು, ಶ್ರೀಕಾಂತ್ ಅವರು ನನಗೆ ಸುಮಾರು 10-12 ವರ್ಷಗಳ ಅಭಿವ್ಯಕ್ತಿಯ ಪ್ರಾರಂಭದಿಂದಲೂ ಒಡನಾಟ ಇದ್ದಂಥದ್ದು. ಬಹಳಷ್ಟು ಕೂತು ಚರ್ಚೆಗಳನ್ನು ಮಾಡ್ತಾ ಇದ್ವಿ. ಪ್ರಾಯಶಃ ಒಮ್ಮೆ ನಾನು ಅವರು ಕೂತು ಎಸ್ ಕೆ ರಾಮಚಂದ್ರಯ್ಯರಲ್ಲಿ ಅವರಿಗೆ ಸಂಗೀತ ಸಂಪ್ರದಾಯ ಪ್ರದರ್ಶನಿಯನ್ನು ಕನ್ನಡಕ್ಕೆ ತರಬೇಕು ಅನ್ನುವ ಒಂದು ಅದಮ್ಯ ಹಂಬಲ ಇತ್ತು. ಕಾರಣಾಂತರಗಳಿಂದ ಆಗಲಿಲ್ಲ, ಅದು ಕುರಿತು ರಾಮಚಂದ್ರಯ್ಯರ ಬಳಿ ಚರ್ಚೆ ಮಾಡಿದ್ದು ಉಂಟು. ಅವರು ಆ ಸಂದರ್ಭದಲ್ಲಿ ನನಗೆ ತಿಳಿದ ಹಾಗೆ ವೃತ್ತಿ ಪ್ರವೃತ್ತಿ ಇವುಗಳ ನಡುವೆ ತಾಕಲಾಟ ಇದೆ, ನನಗೊಂದು ನಿರ್ದಿಷ್ಟ ನೆಲೆ ಕಂಡುಕೊಂಡಾಗ ಅದು ಮಾಡಲಿಕ್ಕೆ ಸಾಧ್ಯ ಆಗ್ಬೋದು ಅಂತ ಹೇಳಿದ್ದೆ. ನನಗಿದೆ ಒಬ್ಬ ವ್ಯಕ್ತಿ ಪ್ರಾಯಶಃ ಅವರಿಗೆ 24-25 ವರ್ಷ ಇರಬೇಕು ಆ ಸಂದರ್ಭದಲ್ಲಿ. ಆವಾಗಲೇ ಸಂಗೀತ ಸಂಪ್ರದಾಯ ಪ್ರದರ್ಶನ ನಾನು ಕಂಡಕ್ಟ್ ತರಬೇಕು ಕೊಡಬೇಕು ಅನ್ನೋಂಥದ್ದು ತುಬಲ ಇತ್ತು ಅಂದರೆ ಆ ವ್ಯಕ್ತಿಯ ಒಂದು ಕಲೆಗಿರುವ ಬದ್ಧತೆ, ಆ ಆಳವಾದ ಜ್ಞಾನ ಇವುಗಳನ್ನು ನೀವು ಊಹಿಸಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಅಂದ್ಕೊಳ್ತೇನೆ. ಹಾಗೆ ನನಗೆ ಕೃಷ್ಣಮೂರ್ತಿ ವೈಯಕ್ತಿಕವಾಗಿ ಬಹಳ ಮೆಚ್ಚುಗೆ ಆದ್ದರಿಂದ ಸಾಕಷ್ಟು ಕಚೇರಿಗಳನ್ನು ಒಮ್ಮೊಮ್ಮೆ ಒಟ್ಟಿಗೆ ಕೂತು ಅದರ ಬಗ್ಗೆ ಚರ್ಚೆ ಮಾಡಿದಾಗ ಬಹಳ ನಿಷ್ಠುರವಾದ ನೇರವಾದ ನುಡಿಗಳಿಂದ ಹೇಗೆ ಇಷ್ಟವಾಗುತ್ತೆ ಇಷ್ಟವಾಗಲ್ಲ ಅನ್ನೋದನ್ನು ವ್ಯಕ್ತಪಡಿಸುವಂಥದ್ದು. ಇನ್ಫ್ಯಾಕ್ಟ್ ಎಲ್ಲರಿಕಿಂತ ಪ್ರಾಯಶಃ ಅವ್ರ ತಂದೆ ತಾಯಿಗಳಿಗಿಂತ ನಾನು ಅಂಥವ್ರನ್ನ ಮಿಸ್ ಮಾಡ್ತೇನೆ. ಯಾಕಂದ್ರೆ ನನಗೆ ಅಂಥವ್ರ ನೆರವು ಯಾವತ್ತೂ ಬೇಕು, ನಾನು ಆಶ್ರಯಿಸೋದು ಅಂಥವ್ರನ್ನೇ. ಅವ್ರು ಈ ನಮ್ಮಲ್ಲಿ ಈ ಊರಲ್ಲಿ ಇಲ್ಲದೆ ಇರೋದು ಐ ಮಿಸ್ ಇಮ್ ಎಲ್ಲ ಮೋರ್ ದನ್ ಇಸ್ ಓನ್ ಪೀಪಲ್. ಇದು ಒಂದು ಬಹಳ ಸಂತೋಷದ ವಿಷಯ. ಯಾಕಂದ್ರೆ ಅವ ಆತ್ಮೀಯ ಮಿತ್ರ, ಅವರು ತಂದಂತಹದ್ದು ನಮಗೆ ಬೇಕಾದಂತಹ ಆತ್ಮೀಯ ಹಿರಿಯ ಕಲಾವಿದರುಗಳು. ಅದಕ್ಕೆ ಜೊತೆಯಲ್ಲಿ ಇತ್ತೀಚೆಗೆ ಪ್ರಾರಂಭ ಮಾಡಿದ ನಮ್ಮದೇ ಆದ ಸ್ಟುಡಿಯೋದಲ್ಲಿ ಅದು ರೆಕಾರ್ಡ್ ಆಗಿರುವಂಥದ್ದು, ಆಮೇಲೆ ಇಲ್ಲಿಯೇ ಬಿಡುಗಡೆ ಆಗಿರುವಂಥದ್ದು. ಪ್ರಾಯಶಃ ಅದು ಬರೆದವರು ಹಾಡದವರು ಅವರೆಲ್ಲರಿಗಿಂತ ಪುಣ್ಯವಂತ ನಾನು ಅಂತ ಅಂದ್ಕೊಂಡು ಈ ಸಂದರ್ಭದಲ್ಲಿ ನಿಮಗೆ ಅವಕಾಶ ಕೊಟ್ಟಿದ್ದಕ್ಕೆ ಒಂದು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಶ್ರೀಕಾಂತ್ ಕೃಷ್ಣಮೂರ್ತಿ ಅವರೊಂದಿಗಿನ ತಮ್ಮ ಅನುಭವವನ್ನು ಹಂಚಿಕೊಂಡು ಅಧ್ಯಕ್ಷ ಭಾಷಣವನ್ನು ನೀಡಿದ ಡಾಕ್ಟರ್ ಆರ್ ವಿ ರಾಘವೇಂದ್ರ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು. ಇಂದು ಬಿಡುಗಡೆಯಾಗಿರುವ ಸಿಡಿ ಹೊರಗೆ ಮಾರಾಟಕ್ಕೆ ಲಭ್ಯವಿದೆ. ಅದರ ಮುಖ ಬೆಲೆ 75 ರೂಗಳು. ಇಂದು ಅದು ರಿಯಾಯಿತಿ ದರದಲ್ಲಿ 50 ರೂಪಾಯಿಗಳಿಗೆ ಸಿಗ್ತಾ ಇದೆ. ದಯಮಾಡಿ ಆಸಕ್ತರು ಕೊಂಡುಕೊಳ್ಬೇಕು. ಹೊರಗಡೆ ಸಿಡಿಗಳು ಲಭ್ಯವಿದೆ. ಶ್ರೀಕಾಂತ್.